ಗೋವಾದಲ್ಲಿ ಬರೀ ಬೀಚಸ್, ಅದು ಇದು ಇದು ಕೂಡ ಇದೆ ಬ್ರೋ. ದಿಸ್ ಸೈಡ್ ಆಫ್ ಗೋವಾ ಕಣ್ಕಪ್ಪಳೆಗಳದು ಸೌಂಡ್ ಬರ್ತಾ ಇದೆ. ಸೊ ಲೋಕಲ್ ಆಗಿ ಹೇಳಿ, ಒಳಗೆ ಹೋಗೋ ರಿಸ್ಕ್ ಎಲ್ಲ ತಗೋಬೇಡಿ, ಹುಳ ಉಪ್ಪಿ ಹಾವುಗಿ ಏನಾದ್ರೂ ಇರ್ಬೋದಂತ. Hey guys, what's up? Welcome back to my channel and welcome back to new vlog. ಇದು ಮೂರನೇ ದಿನ ಅಲ್ಲ, ಸಾರಿ ನಾಲ್ಕನೇ ದಿನ ಗೋವಾದಲ್ಲಿ. ಈಗ ಆಲ್ರೆಡಿ ಟೈಮ್ ಬಂದು ಅರೌಂಡ್ 10 o'clock ಅಲ್ಲ, 10 o'clock ಆಗಿದೆ. ಈಗ ಎಲ್ಲರೂ ರೆಡಿ ಆಗಾಯ್ತು, ಎಲ್ಲರೂ ಸ್ನಾನ ಮಾಡ್ಕೊಂಡಾಯ್ತು. ಬೆಳಗ್ಗೆ ಅವರೆಲ್ಲರೂ ಮಾರ್ನಿಂಗ್ ವಾಕ್ ಅಂತ ಹೇಳ್ಬಿಟ್ಟು ಮತ್ತೆ ಬೀಚ್ಗೆ ಹೋಗಿ ಮತ್ತೆ ಎಲ್ಲ ನೀರಾಗೆ ಆಟ ಆಡಿ ಬಂದಾರೆ. ಬಟ್ ನಾ ಹಂಗೆ ಮಲ್ಕೊಂಡಿದ್ದೆ. ಈಗ ಬುದ್ಧಿಸ್ ಕೇವ್ಸ್ ಮತ್ತೆ ವಾಟರ್ ಫಾಲ್ಸ್, ಆಮೇಲೆ ಚರ್ಚು ಆಕೆ, ಆಮೇಲೆ ಫೋಟೋ ಆದ್ರೆ ಹೋಗ್ತೀವಿ, ಇಲ್ಲಿದ್ರಿಲ್ಲ ನೋಡೋಣ. ಸೊ ದಟ್ಸ್ ಇಟ್ ಇವತ್ತಿಂದು. ಗುಡ್ ಮಾರ್ನಿಂಗ್ ಫ್ರಮ್ ಗೋವಾ, ಲೆಟ್ಸ್ ಗೋ. ಇದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್ ಆಕ್ಚುಲಿ ನೋಡಿ, ಎಲ್ಲ ರೂಟ್ಸ್ ಎಲ್ಲ ಮೇಲೆ ಬಂದಿದೆ. ಮ್ಯಾಂಗ್ರೋವ್ ಫಾರೆಸ್ಟ್ ಹೆಂಗಿತ್ತು ಸರ್ ಇವತ್ತು? ಮಸ್ತ್ ಇದೆ ಪ್ಲೇಸ್. ಇಲ್ಲಿ ತನಕ ಬಂದು ಒಂದು ಸಿನಿಮಾಟಿಕ್ ಶಾರ್ಟ್ ಇಲ್ಲ ಅಂದ್ರೆ ಏನ್ ಯೂಸ್? ಲೆಟ್ಸ್ ಡೂ ಇಟ್. ಕಸ ಗಂಡಿ ಎಲ್ಲ ಇಲ್ಲೇ ಹೊಸ್ತೋಗಿರ. ಸೊ ಡೋಂಟ್ ಡೂ ಲೈಕ್ ದಿಸ್, ನೇಚರ್ನ ಹಾಳು ಮಾಡ್ಬೇಡ್ರಿ. ನೇಚರ್ ಹಾಳು ಮಾಡೋದ್ರಿಂದನೇ ನೇಚರ್ ನಮಗೆ ರಿಟರ್ನ್ ಆಗಿ ಹೆಸರ ಕೊಡುತ್ತೆ. ಎಲ್ಲೆಲ್ಲಿ ಕರ್ಕೊಂಡ್ ಬರಕತ್ತ ಗೊತ್ತಿಲ್ಲ, ಇಫ್ ಗೂಗಲ್ ಮ್ಯಾಪ್ ಪ್ರಕಾರ ಬರಕತ್ತೀವಿ. ಯಾವ್ದೋ ಮೂಲೆಗಿತ್ತು, ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸೊ ಎಸ್ ಫೈನಲಿ ಟಾರ್, ಫೈನಲಿ ಟಾರ್. ಇದನ್ನು ವರುಣ ರಿಸ್ಕಡ ಕೇಸ್ ಐತಲ್ಲ ಅಪ್ಪ, ಇಲ್ಲಿ ಇಲ್ಲಿ ಹೋಗಲಿ. ಇಲ್ಲಿ ನಾವು ಈಗ ಇಳಿದು ಟ್ರೆಕಿಂಗ್ ತರ ಹೋಗ್ಬೇಕು. ಇಲ್ಲಿ ಐತಿ, ಇಲ್ಲೇ ಸ್ಟಾಪ್ ಸ್ಟಾಪ್ ಐತಿ. ಇಲ್ಲೆಲ್ಲಾರ ನೋಡಿ, ರಿವರ್ಸ್ ಹೋಗಕ್ ಜಾಗ ಹಾಕು. ಫೈನಲಿ ಎಲ್ಲೆಲ್ಲೋ ಸುತ್ತಾಡ್ಕೊಂಡು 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 ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಆಮೇಲೆ ಕೊನೆಗೆ ಕಾರ್ ನಾಸಿದ ಅಲ್ಲೆಲ್ಲೋ ಪಾರ್ಕ್ ಮಾಡಿವಿ. ಇಲ್ಲಿ ಹೋಗ್ತಾ ಇದೀವಿ, ರೋಡ್ ಫುಲ್ಲು. ಆಕ್ಚುಲಿ ಅಲ್ಲಿ ಬೋರ್ಡ್ ಕೂಡ ಇದೆ ಕೇವ್ಸ್ ಅಂತ, ನೋಡೋಣ. ಓ, ಅಡಿಕೆ ಬೆಳೀತಿದ್ದಾರೆ ಇಲ್ಲಿ. ನೈಸ್, ಈ ನೇಚರ್ ನೇಚರ್ ಯಾವ ಥರ ಸೌಂಡ್ಸ್ ಡಿಫ್ರೆಂಟ್ ಮ್ಯಾನ್. ನೀವು ಇಲ್ಲಿಗೆ ಬಂದೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ತುಂಬ ಚೆನ್ನಾಗಿದೆ. ಬೈಕಲ್ಲಿ ಬಂದರೆ ಮಾತ್ರ ಇನ್ನು ಅಲ್ಟಿಮೇಟ್ ಇದೆ ಎಕ್ಸ್ಪೀರಿಯನ್ಸ್. ಹಾ ಬ್ರೋ, ವೆರಿ ನೈಸ್. ಇಲ್ಲಿ ಫೋಟೋ ಮಾತ್ರ ಮಸ್ತ್ ಬರುತ್ತೆ. ಯಸ್, ಇದೇ ಥರ ಇಲ್ಲೊಂದು ಬ್ರಿಡ್ಜ್ ಇದೆ, ಈ ಬ್ರಿಡ್ಜ್ನ ಕ್ರಾಸ್ ಮಾಡ್ಬೇಕು. ಇಲ್ಲೊಂದು ಸ್ಮಾಲ್ ಸ್ಟ್ರೀಮ್ ಇದೆ, ಈ ಕಡೆನೂ ಈ ಕಡೆನೂ, ಈ ಕಡೆಯಿಂದ ಹರಿಯುತ್ತೆ, ಈ ಕಡೆ ಹಪ್ಪಿಲ್ಲ, ಇದು ಡೌನ್ ಹಿಲ್. ಸೊ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ನೇಚರ್ ಮತ್ತು ಹಾಳು ಮಾಡಿದ್ದಾರೆ, ಹ್ಯೂಮನ್ಸ್ ಸ್ಪಾಯ್ಲಿಂಗ್ ಮಾಡಿ. ಜಸ್ಟ್ ಎಂಜಾಯ್ ಮಾಡಿ, ಹಾಳು ಮಾಡಬೇಡಿ. ನಿಮ್ಮ ಥಿಂಗ್ಸ್ ಏನು ತಂದು ಬಂದಿರ್ತಾರೆ ಎಲ್ಲನೂ ವಾಪಸ್ ತಗೊಂಡೋಗಿ. ಮುಂದೆ ಹೋಗೋಣ, ಫೋಟೋ ಶೂಟ್ ನಡೀತಾ ಇದೆ ನೋಡ್ರಿ. ಮಂಗಣ್ಣ ನಮ್ಮ ಟೀಮ್ ಭೀಮ ಇರೋನ್ ಮಂಗಣ್ಣ ಆಗ್ಬಿಟ್ಟ, ಭೀಮ ಇರೋನ್ ಆಂಜನೇಯ ಆಗ್ಯಾನ.
ಗೋವಾ ಅಂದ್ಕೊಟ್ಲೆ ಎಲ್ಲಾರು ಮೈಂಡಲ್ಲಿ ಬರೋದು ಬೀಚಸ್ ಅದು ಇದು ಅಂತ ಬರುತ್ತೆ, ಬಟ್ ಈ ತರದ ಪ್ಲೇಸಸ್ ತುಂಬಾ ಇದೆ ಗೋವಾದಲ್ಲಿ. ಸೊ ಈ ಪ್ಲಾನ್ ಫಾರ್ ಫುಲ್ ಪೂರಾ ಒನ್ ಡೇ ಬರೀ ಇದೇ ತರ ಪ್ಲೇಸಸ್ ಕವರ್ ಮಾಡೋದು. ನಾವು ಇಷ್ಟೊಂದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ತರ ಎಲ್ಲ ಇರುತ್ತಂತ. ಮಸ್ತ್ ಇದೆ. ಮುಂದೇನು ಕೇಸ್ ಇದೆ ಅಂತ ಅಂದ್ರು ಅಲ್ಲಿ ಲೋಕಲ್ ಲೈಟ್ ಒಬ್ಬರಿದ್ರು ಅಂಕಲ್ ಹೇಳಿದ್ರು. ಸೊ ಒಳಗಡೆ ಹೋಗ್ಬಿಡಿ ಹಂಗೆ ನೋಡಿ ಅಂತಂದ್ರು, ಅಟ್ ಯುವರ್ ಓನ್ ರಿಸ್ಕ್. ನೋಡೋಣ ಬನ್ನಿ ಏನಿದೆ ಅಂತ. ಇಲ್ಲ ಎಷ್ಟೊಂದು ಗುಹೆಗಳಿದಾವೆ. ಇಲ್ಲೊಂದು ಗುಹೆ ಮೇಲಿದಾವೆ, ಮೇಲೆ ಹೋಗೋಣ ಬನ್ನಿ ಫಸ್ಟ್. ಹೋಳಿ ಮಕ್ಕಳು ಮೇಂಟೈನ್ ಮಾಡಿಲ್ಲ, ಟೆಕ್ಸಿ ಐತಿ ಫುಲ್ ದೊಡ್ಡದೈತಿ ನೋಡ್ಲಿ, ಫುಲ್ ದೊಡ್ಡದೈತಿ, ದೊಡ್ಡ ಕೆವೆ ಇದೆ ಆಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಇಲ್ಲೆಲ್ಲ ಗಿಡ ಎಲ್ಲ ಮೇಂಟೈನ್ ಮಾಡಿಲ್ಲ ಯಾರು, ಇಲ್ಲ ಇದು ಬಾರ ಹೋಗಂಗೆ. ಓಹೋ ಹೋ, ಕಡಿ ಪಡಿದ್ರೆ ಕಷ್ಟ ಗುರು. ಸೆಕ್ಸಿ ಒಂಥರ ಸ್ಮೆಲ್ ಬರ್ತಾ ಇದೆ, ಕೆಟ್ಟ ಸ್ಮೆಲ್. ಆಮೇಲೆ ಕಣ್ಣು ಕಪ್ಪಡೆಗಳದ್ದು ಸೌಂಡ್ ಬರ್ತಾ ಇದೆ. ಸೊ ಲೋಕಲ್ ಆಗಿ ಹೇಳಿದ್ರು ಒಳಗೆ ಹೋಗೋ ರಿಸ್ಕ್ ಎಲ್ಲ ತಗೋಬೇಡಿ, ಹುಳ ಉಪ್ಪಡಿ ಹಾವು ಗೀವು ಏನಾದ್ರೂ ಇರ್ಬೋದು ಅಂತ. ಓ ಸಾಗರ್ ಬಾ. ತುಂಬಾ ತುಂಬಾ ಅಂದ್ರೆ ತುಂಬಾ ಹ್ಯೂಮಿಡಿಟಿ ಇದೆ, ಸುಮ್ಮನೆ ನೀರು ಇಳಿತಾನೆ ಇದೆ. ಅವಾಗಿಂದ ಒರ್ಸ್ಕೊಂಡು ಒರ್ಸ್ಕೊಂಡು ಸಾಕಾಗೋಯ್ತು ಅಂದ್ರೆ ಟೆಂಪರೇಚರ್ ಡೌನ್ ಇದೆ, ಬಟ್ ಇರಿಟೇಷನ್. ಸೊ ಹ್ಯೂಮಿಡಿಟಿ ಹ್ಯೂಮಿಡಿಟಿಯಿಂದ ಬಾಯ್ಸ್ ಆರ್ ಬಿಸಿ ಇನ್ ಟೇಕಿಂಗ್ ಫೋಟೋಸ್. ಈಗೇನೋ ಒಂದು ಫಾಲ್ಸ್ ಬಾಕಿ ಇದೆ, ಫಾಲ್ಸಿಗೆ ಹೋಗೋಣ. ಇಲ್ಲೇ ಮಧ್ಯದಲ್ಲಿ ರೋಡ್ ಅಲ್ಲಿ ನಿಲ್ಸಿದೀವಿ. ಬುದ್ಧಿಸ್ ಕೇಸ್ ಕಂಪ್ಲೀಟ್ ಆಯ್ತು, ಹೊಟ್ಟೆ ಸಿದ್ದಿತ್ತು. ಸೊ ಹೋಟ್ಲಲ್ಲಿ ತಿಂದಿದೀವಿ ನಾವೆಲ್ಲರೂ. ಪರೋಟ ಆರ್ಡರ್ ಮಾಡಿದೀವಿ, ಮಾಂಸನ್ ನಾನ್ ವೆಜ್ ಬೇಕಂತ ಹೇಳ್ಬಿಟ್ಟು ಚಿಕನ್ ರೈಸ್ ಆರ್ಡರ್ ಮಾಡೋಣ, ಏನಿರುತ್ತೆ ಅಂತ ನೋಡೋಣ. ಪರೋಟ ಎರಡು ಪಲ್ಯ ಥಾಮ್ಸನ್ ಇಂದು ಒಳ್ಳೆ ಮಸ್ತ್ ಐಟಮ್ ಸಿಕ್ಬಿಡ್ತು. ಫಿಶ್ ಫಿಶ್ ಕರಿ ಫುಲ್ ಥಾಮ್ಸನ್ ಫುಲ್ ಎಂಜಾಯ್ ಮಾಡಾಕಣ. ಇಲ್ಲ ಎಲ್ಲಾರು ಹೆಂಗೈತಪ್ಪ ಟೇಸ್ಟ್ ಒಂದು ಫುಲ್ ತುಂಬ ಸುಮ್ ತಿನ್ನಕತ್ತಾನ? ನೋ ರಿವ್ಯೂಸ್. ಗೋವಾದಲ್ಲಿ ಇದುವರೆಗೂ ತಿಂದಿರೋದ್ರಲ್ಲಿ ಇದೇ ಬೆಸ್ಟ್ ಬೆಸ್ಟ್ ಫುಡ್. ಊಟ ಮಾಡಿ ಎಲ್ಲ ಮುಗ್ದಾಯ್ತು, ಈಗೇನಿದ್ರು ಫಾಲ್ಸಿಗೆ ಹೋಗೋದೆ ಬಾಕಿ. ಬಾಯ್ಸ್ ಆರ್ ಹೀಟಿಂಗ್ ಸಮಥಿಂಗ್. ಹೋಗೋಣ. ಲಾಸ್ಟ್ ಟೈಮ್ ನಾವು ಬಂದಾಗ ಬೇರೆ ಪ್ಲೇಸ್ ಅಲ್ಲೇ ಬಂದಿದ್ವಿ ಎಂಟ್ರಿ, ಈಗ ಇಲ್ಲಿ ಬಂದಿದೀವಿ. ಇಲ್ಲಿ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಈಗ ಮುಂದೆ ನಡ್ಕೊಂಡು ಹೋಗ್ತಿದ್ವಿ. ಆಕ್ಚುಲಿ ಇದು ಟ್ರೆಕ್ಕಿಂಗ್ ರೋಡ್ ಅನ್ಸುತ್ತೆ. ಲಾಸ್ಟ್ ಟೈಮ್ ನಾವು ಬಂದಾಗ ಬೇರೆ ರೋಡ್ ಇತ್ತು, ಆವಾಗ ಟ್ಯಾಕ್ಸಿಯಲ್ಲಿ ಬಂದಿದ್ವಿ. ಸೊ ಅಥವಾ ಇದೇ ಬೇರೆ ಫಾಲ್ಸ್ ಏನೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಇದೇ ಫಾಲ್ಸ್ ಆಕ್ಚುಲಿ ಹೇಳ್ಬೇಕಂದ್ರೆ. ಲೆಟ್ ಸಿ ವಾಟ್ ಹ್ಯಾಪನ್ಸ್. ಇಲ್ಲಿದೆ ಇದು
ಏ ಇದೇ ಹತ್ರ ಹತ್ ಬಿಡ್ಲ, ಆ ಕಡೆ ಬಂದಿದ್ರೆ ಅದೇನು ಅಲ್ಲಿ ನಡ್ಕೊಂಡ್ ಬರ್ಬೇಕಿತ್ತು ದೇವಸ್ಥಾನದಿಂದ. ಓ ಮೈ ಗಾಡ್, ಎಸ್ ದಿಸ್ ಇಸ್ ಇಟ್. ಇದೇ ಫಾಲ್ಸ್, ಬಟ್ ಬೇರೆ ಡೈರೆಕ್ಷನ್ ಇಂದ ಬಂದಿದೀವಿ ಅಷ್ಟೇ. ದಿಸ್ ಇಸ್ ದ ಫಾಲ್ಸ್, ಫಾಲ್ಸ್ ಅಲ್ಲಿದೆ. ಸಂಜಿತ್, ಡಿ ಯು ರಿಮೆಂಬರ್, ಇಲ್ಲೇ ಬಿದ್ದಿದ್ದೆ ನಾನು, ಇಲ್ಲೇ ಬಿದ್ದಿದ್ದು ಲಾಸ್ಟ್ ಟೈಮ್ ಬಂದಾಗ. ಎಸ್, ದಿಸ್ ಇಸ್ ದ ಫಾಲ್ಸ್. ಫೀಲಿಂಗ್ ಬೇರೆ. ಹಾ ಹಾ, ಕೋಲ್ಡ್. ಲಾಸ್ಟ್ ಟೈಮ್ ಬಂದಾಗ ತುಂಬಾ ಅಂದ್ರೆ ತುಂಬಾ ನೀರಿತ್ತು, ಬಟ್ ಈ ಸರಿ ಅಷ್ಟಿಲ್ಲ. ಬಟ್ ಸ್ಟಿಲ್ ಅಲ್ಲಿ ಹಿಂದ್ಗಡೆ ರಾಕ್ ಆತರ ಎಲ್ಲ ಡಿಸೈನ್ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಸೊ ಇದನ್ನ ನೋಡಿದ್ಮೇಲೆ ತುಂಬಾ ಗೊತ್ತಾಯ್ತು. ನೋ ವರ್ಡ್ಸ್ ಮ್ಯಾನ್. ಗೋವಾದಲ್ಲಿ ನಾ ಹೇಳ್ದಲ್ಲ ಫಸ್ಟ್ಗೆ ಅದೇ ಥರ ಸೇಮ್ ವರ್ಡ್ಸ್ ರಿಪೀಟೆಡ್. ಗೋವಾದಲ್ಲಿ ಬರೀ ಬೀಚಸ್, ಅದು ಇದು ಇದು ಕೂಡ ಇದೆ ಬ್ರೋ. ಚೆಕ್ ದಿಸ್ ಸೈಡ್ ಆಫ್ ಗೋವಾ. ರೋಡ್ ಕೂಡ ಫುಲ್ ಎಂಜಾಯಬಲ್. ಫಾಲ್ಸ್, ಹೌ ಇಸ್ ಇಟ್ ಬ್ರೋ? ಹಾಗೆ ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಇಲ್ಲೊಂದು ಸ್ಟೀಲ್ ಬ್ರಿಡ್ಜ್ ಇದೆ ಮೆಕ್ಯಾನಿಕಲ್ ಅಲ್ಲಿ ನೋಡ್ರಿ, ಎದ್ರಕಂಡ ಅವನು ಬರ್ತಾನೆ ಅಲ್ಲ ಏನಾರ ಆಗಿತ್ತು ಅಂತ. ಚೆನ್ನಾಗಿದೆ. ಈಗ ಫೋಟೋಸ್ ಎಲ್ಲ ತಗೊಂಡಾಯ್ತು. ಈಗ ಇಲ್ಲ ಸ್ವಲ್ಪ ಹೊತ್ತಿಲ್ಲ ಎಂಜಾಯ್ ಮಾಡಿ ಇದರಿಂದ ಹೊರಡದೆ ಹೋಗಕ್ಕೆ ಮುಂದೆ ಬರ್ತಿಲ್ಲ, ಬಟ್ ಆದರೂ ಹೋಗ್ಲೇಬೇಕು. ಫಾಲ್ಸ್ ಮುಗಿತು, ಈಗ ಇರೋದ್ ಮಜಾ ಮೆಟ್ಲು ಹತ್ಕೊಂಡು ಈಗ ವಾಪಸ್ ಹೋಗೋದು. ಆಲ್ರೆಡಿ ಎಕ್ಸಾಸ್ಟೆಡ್, ಈಗ ಏನು ವಿಡಿಯೋ ಗಿಡಿಯೋ ಮಾಡಕ್ ಹೋಗಲ್ಲ, ಜಸ್ಟ್ ಸೀದಾ ಇಲ್ಲಿಂದ ಡ್ರೈವ್ ಮಾಡ್ಕೊಂಡು ಹೋಟ್ಲಿಗೆ ಹೋಗೋದು. Thanks for watching, like, share and don't forget to subscribe. Until next time, bye.